ಫಾಗ್ ಜಾಸ್ತಿ ಆಯ್ತು ಈಗ. ಇಲ್ಲಿ ನೋಡು ಮೂನು, ಇಲ್ಲಿ ನೋಡು ಸನ್ನು. ನೋಡಿ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೈಕರ್ ಬಾಂಡ್ ರವಿ ಅಂತ. ನಮಸ್ಕಾರ, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲಿಗಪ್ಪ ರೈಡು ಅಂತ ಅಂದರೆ ಇವತ್ತು ನಂದಿ ಹಿಲ್ಸಿಗೆ ಹೋಗ್ತಿದ್ದೀನಿ. ನನ್ನ ಫ್ರೆಂಡ್ಸ್ ಒಂದು ಸ್ವಲ್ಪ ಜನ ಹೇಳಿದರು, ಈ ಥರ ತುಂಬ ಚೆನ್ನಾಗಿದೆ ಕ್ಲೌಡ್ ಬೆಟ್ಟು, ಸನ್ರೈಸ್ ಎಲ್ಲ. ಸ್ಯಾಟರ್ಡೆ ಸಂಡೇ ಈ ಗೌರ್ಮೆಂಟ್ ಹಾಲಿಡೇಸ್ ಇರೋ ದಿವಸ ಅಂತೂ ಹೋಗ್ಲಿಕ್ಕೆ ಹೋಗ್ಬಾರ್ದು, ಯಾಕೆಂತಂದರೆ ಫುಲ್ ಹೆವಿ ಕ್ರೌಡ್ ಇರುತ್ತೆ. ಸೊ ವೀಕ್ ಡೇಸಲ್ಲಿ ಯಾವತ್ತಾದರೂ ಒಂದು ದಿವಸ ಅರ್ಲಿ ಮಾರ್ನಿಂಗ್ ಹೋಗ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ನಿಮ್ಮದೇ ವ್ಯೂ ನೋಡ್ಕೊಂಬರೋದು ಬೆಸ್ಟು ಅಂತ ನನ್ನ ಒಪಿನಿಯನು. ಸೊ ಟೈಮ್ ಈಗ ಎಕ್ಸಾಕ್ಟಾಗಿ 5 ಗಂಟೆ. ಸೊ ಅಲ್ಲಿ ನಮಗೆ ಬಿಡೋದೇ 6 ಗಂಟೆಗೆ. ನೋಡೋಣ, ನಿಜವಾಗ್ಲೂ ಬರೀ ಫಾಗೆ ತುಂಬಿಕೊಂಡು ವ್ಯೂ ಇಲ್ದಂಗೆ ಆಗುತ್ತೋ ಅಥವಾ ಫುಲ್ ಸೂಪರ್ ವ್ಯೂಸ್ ಎಲ್ಲ ಸಿಗುತ್ತೋ. ಸೊ ಬ್ಯಾಂಗ್ಳೂರಿಂದ ಇಷ್ಟೇ ನಿಮಿಷ ಅಥವಾ ಇಷ್ಟೇ ಕಿಲೋಮೀಟರ್ ಅಂತ ಸ್ಪೆಸಿಫೈ ಮಾಡಿ ಹೇಳೋದಕ್ಕಾಗಲ್ಲ, ಯಾಕೆಂತಂದರೆ ಈ ಕಡೆ ಯಲಹಂಕ ಇಂದ ಆ ಕಡೆ ಎಲೆಕ್ಟ್ರಾನಿಕ್ ಸಿಟಿ ತನಕನೂ ಬ್ಯಾಂಗ್ಳೂರೇ, KR ಪುರಮಿಂದ ಕೆಂಗೇರಿ ತನಕನೂ ಬ್ಯಾಂಗ್ಳೂರೇ. ಸೊ ಬೇಸಿಕಲಿ ಯಲಹಂಕದಿಂದ ಹೇಳಬೇಕು ಅಂತಂದರೆ ಒಂದು 25 ಕಿಲೋಮೀಟ್ರ್ ಬಂದು ಡಿವಿಯೇಷನ್ ತೊಗೊತೀರಾ. ಸೊ ಆ 25 ಕಿಲೋಮೀಟ್ರ್ ಡಿವಿಯೇಷನ್ ಆದಮೇಲೆ ಮತ್ತಿನ್ನೊಂದು 15 ಕಿಲೋಮೀಟ್ರ್ ಹೋಗ್ಬೇಕಾಗುತ್ತೆ. ಇದೇ ನಂದಿ ಕ್ರಾಸು. ಇಲ್ಲಿ ಲೆಫ್ಟ್ ತೊಗೊಂಡು ಇದ್ ಕಡೆ ಇಲ್ಲಿಂದ ವಿಲೇಜ್ ಲಿಮಿಟ್ಸ್ಗೆ ಹೋಗುತ್ತೆ. ಅಡ್ವೆಂಚರ್ ಗಾಡಿ ಇಟ್ಕೊಂಡು ಸಾರ್, ಯಾಕೆ ಸರ್ ಹಿಂಗೆ? ಅದ್ಭುತ ಮೋಗ. ಬಾಂಡ್ರವಿ ಅಂತ ನೋಡಿದ್ವಿ 390 ಅಲ್ವಾ? 390. ನಾವು ಸನ್ರೈಸ್ ನೋಡೋಣ ಅಂತ ಬಂದ್ರೆ ಇನ್ನು ಮೂನೇ ಕಾಣಿಸ್ತಿದೆ. ಸನ್ಸೆಟ್ ತರ ಇದೆ ಇವಾಗ. ಅಲ್ಲ, ಮೂನ್ ಸೆಟ್ ಇದು. ಮೂನ್ ಸೆಟ್ ಅಲ್ಲ, ಮೂನ್ ಸೆಟ್ ಮುಗಿಸ್ಕೊಂಡು ಅದ್ ಕಡೆ ಸನ್ರೈಸಿಗೆ ಹೋಗೋಣ ಅಂತ. ನಂದಿ ಹಿಲ್ಸ್ ಅಲ್ಲಿ ಇದೊಂದು ಸ್ಪೆಷಲ್ ಡೇ. ಹಂಗಂದ್ರೆ ಸನ್ ದೊಡ್ಡದಾಗಿ ಕಾಣ್ತಾರೆ ಅಂದ್ರೆ ಸನ್ಗಿಂತ ಮೂನೇ ದೊಡ್ಡದಾಗಿ ಕಾಣ್ತಿದೆ. ಹೌದು, ಎಷ್ಟೋ ಸರಿ ಸನ್ನೇ ಕಾಣಲ್ಲ. ಯಾಕೆ ಅಂತಂದ್ರೆ ಫಾಗ್ ಇಲ್ಲ ಜಾಸ್ತಿ, ಹಂಗಾಗಿ ವಿಂಡೋ ಇದೆ ಇವತ್ತು ಸ್ವಲ್ಪ ಚೆನ್ನಾಗಿ. ಈ ಕಡೆ ನೋಡಿ, ಇದು ಮೂನು. ಇದೇ ಹೇಳಿದ್ದು ಕ್ಲೌಡ್ ಬೆಡ್. ಸನ್ರೈಸ್ ಆಗ್ತಾ ಇದೆ ಆಲ್ಮೋಸ್ಟ್. ಸಕ್ಕದಾಗಿದೆ. ಇದೇ ಕ್ಲೌಡ್ ಬೆಡ್ ಅಂತ ಹೇಳಿದ್ದು. ಇದು ಸನ್ರೈಸ್ ಪಾಯಿಂಟು. ಫುಲ್ ಕ್ರೇಜಿಯಾಗಿ ಬರ್ತಾ ಇದೆ ಫಾಗ್. ಈಗ ಕ್ಲಿಯರ್ ಕಾಣಿಸ್ತಿದೆ ಅನ್ಕೊಂತೀನಿ. ಇಷ್ಟೊತ್ತು ಇದ್ದಿದ್ದು ಕ್ಲಿಯರ್ನೆಸ್ ಹೋಗಿ ಫಾಗ್ ಜಾಸ್ತಿ ಆಯ್ತು ಈಗ.
ವೀಕ್ ಡೇಸಲ್ಲಿ ಬಂದರೆ ಇದೊಂದು ಅಡ್ವಾಂಟೇಜು, ಕ್ರೌಡ್ ಕಡಿಮೆನೇ ಇದೆ ಕಂಪ್ಯಾರಿಟಿವ್ಲಿ. ಇಲ್ಲಿ ನೋಡು ಮೂನು, ಇಲ್ಲಿ ನೋಡು ಸನ್ನು, ಕ್ರೇಜಿ ಅಲ್ವಾ? ಇದು ನಿಂದ್ರಲ್ಲಿ ಹಾಂ. ಸೊ ಈ ವ್ಯೂನ ನೋಡ್ತಿದ್ರೆ ನನಗೆ ಏನು ಅನ್ನಿಸ್ತಿದೆಯಪ್ಪ ಅಂತಂದರೆ, ಈ ಹಳೇ ಪಿಕ್ಚರ್ಗಳಲ್ಲಿ ಈ ದೇವತೆಗಳೆಲ್ಲ ಯುದ್ಧ ಮಾಡಬೇಕಾದ್ರೆ ಈ ಸೀನ್ ಬರೋದು, ಆ ಥರ ಇದೆ ಇದು. ಹಾಯ್, ನಮಸ್ಕಾರ. ಹಾಯ್, ಇಲ್ಲೋಡ ನೋಡಿ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೈಕರ್ ಬಾಂಡ್ ರವಿ ಅಂತ. ನಿಮ್ದು ಎಷ್ಟು ಸಬ್ಸ್ಕ್ರೈಬರ್ಸ್ ಇದೆ ಬ್ರೋ? ಈಗ ಆಸ್ ಆಫ್ ನಾವು 453 ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಈ ಕಡೆ ಪಾಯಿಂಟ್ಗಳೆಲ್ಲ ಮುಗಿಸ್ಕೊಂಬಂದ್ರೆ ಇಲ್ಲೊಂದು ನಂದಿ ದೇವಸ್ಥಾನ ಕಾಣುತ್ತೆ, ನಂದಿ ಸ್ಟ್ಯಾಚು, ತುಂಬಾ ಚೆನ್ನಾಗಿದೆ, ಬ್ಯೂಟಿಫುಲ್ ಪ್ಲೇಸ್. ಈ ಜಾಗ ಯಾವ್ದಪ್ಪ ಅಂತಂದ್ರೆ ಪಾಲಾರ್ ನದಿದು ಉದ್ಭವ ಸ್ಥಾನ. ಸೊ ಸ್ಟಾರ್ಟಿಂಗ್ ಪಾಯಿಂಟ್ ಆಫ್ ದಟ್ ರಿವರ್ ಅಷ್ಟೇ. ಸೊ ಎಷ್ಟೊಂದು ಜನ ಬಂದಾಗ ವ್ಯೂ ಪಾಯಿಂಟ್ ನ ನೋಡ್ಕೊಂಡು ಹತ್ ಕಡೆಯಿಂದನೇ ಹೋಗ್ಬಿಡ್ತೀವಿ. ಸೊ ಈ ತರ ಹಿಸ್ಟಾರಿಕ್ ಪ್ಲೇಸಸ್ ನ ಅಬ್ಸರ್ವ್ ಮಾಡೋದು ಕಡಿಮೆ. ಸೊ ನೆಕ್ಸ್ಟ್ ಟೈಮ್ ನೀವ್ಯಾರಾದ್ರೂ ನಂದಿ ಹಿಲ್ಸಿಗೆ ವ್ಯೂ ಪಾಯಿಂಟ್ ನೋಡಕ್ ಬಂದಾಗ ಈ ಜಾಗನೂ ಬಂದು ನೋಡ್ಕೊಂಡೋಗಿ. ಯಾವುದೋ ಒಂದು ಸೂಪರ್ ಆಗಿದೆ. ನಂದಿ ಹಿಲ್ಸಿಗೆ 4 ಗಂಟೆಗೆ ಎದ್ದು ಬಂದಿದ್ದು ವರ್ತಾ ಇಲ್ಲ ಅಂತ ಕೇಳಿದ್ರೆ ನನ್ನ 101% ವರ್ತ್ ಗುರು. ಯಾಕೆ ಅಂತ ಅಂದರೆ ಆರಾಮಾಗಿ ಸಕ್ಕದಾಗಿ ಬಂತು. ನಾನು ಏನು ಕ್ಲೌಡ್ ಬೆಡ್ ಅಂತ ಏನು ಹೇಳಿದ್ದೆ ಅದು 100% ಬಂದಿದೆ. ಅದ್ರ ಜೊತೆ ಸನ್ರೈಸು ಟೈಮಿಗೆ ಕರೆಕ್ಟಾಗಿ ಬಂದ್ವಿ. ಸೊ ಹಾಗಾಗಿ ವರ್ತ್ ಕಮಿಂಗ್ ಟು ನಂದಿ ಹಿಲ್ಸ್ ನೌ. ಸೊ ಇಫ್ ಇನ್ ಕೇಸ್ ನಿಮ್ಗೇನಾದರೂ ಪ್ಲ್ಯಾನ್ಸ್ ಇತ್ತು ಅಂತಂದರೆ ನಂದಿ ಹಿಲ್ಸಿಗೆ ಬರೋದು, ಆರಾಮಾಗಿ ಬನ್ನಿ, ಒಳ್ಳೆ ವ್ಯೂ ಸಿಗುತ್ತೆ, ನೇಚರ್ನ ಎಂಜಾಯ್ ಮಾಡಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಫ್ ಇನ್ ಕೇಸ್ ಇಷ್ಟ ಆಗಲಿಲ್ಲ ಅಂದರೆ ಡಿಸ್ಲೈಕ್ ಆದರೂ ಮಾಡಿ, ಕಮೆಂಟಲ್ಲಿ ಮೆನ್ಷನ್ ಮಾಡಿ ಏನಕ್ಕೆ ಇಷ್ಟ ಆಗಲಿಲ್ಲ ಅಂತ. ಸೊ ಏನೋ ಒಂದು ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.